ಗೃಹ ಜ್ಯೋತಿಗೆ ಇವತ್ತಿನಿಂದ ಅರ್ಜಿಯನ್ನು ಕಾಲ್ ಫಾರ್ಮ್ ಮಾಡ್ತಾ ಇದ್ದೀವಿ. ಈಗಾಗಲೇ ಅಡ್ವರ್ಟೈಸ್ ಮುಖಾಂತರ, ಪತ್ರಿಕಾಗೋಷ್ಠಿ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಪ್ರತಿಯೊಂದನ್ನು ಕೂಡ ಎಜುಕೇಟ್ ಮಾಡ್ತಾ ಇದ್ದೀವಿ. ಗೃಹಜ್ಯೋತಿ ಇವತ್ತಿಂದ ಅರ್ಜಿ ಕಾಲ್ ಫಾರ್ಮ್ ಮಾಡಿದ್ದೀವಿ. ಇನ್ನು ಗೃಹಲಕ್ಷ್ಮಿಯನ್ನು ಅತಿ ಶೀಘ್ರದಲ್ಲೇ ನಮ್ಮ ಅಪ್ಲಿಕೇಶನ್ನ ಲಾಂಚ್ ಮಾಡ್ತೀವಿ. ಟೆಕ್ನಿಕಲ್ ಏನು ಅಂತಂದರೆ ಸಾಫ್ಟ್ವೇರ್ ರೆಡಿ ಮಾಡ್ತಾ ಇದ್ದೀವಿ, ಒಂದು ಆ್ಯಪ್ ರೆಡಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಬೂತ್ನಲ್ಲಿ 3-4 ಜನ, ಮಿನಿಮಮ್ 2 ಜನರನ್ನ, ಅದರಲ್ಲಿ ಒಬ್ಬರು ಮಹಿಳೆಯರನ್ನ, ಒಬ್ಬರನ್ನ ಇವ್ರನ್ನ ಮಾಡಲಿಕ್ಕೆ. ಯಾಕಂದರೆ 1,28,00,000 ಕುಟುಂಬ, ಹತ್ರ 1,13,00,000 ಕುಟುಂಬಗಳು ಇದರ ಒಂದು ಉಪಯೋಗವನ್ನು ಪಡ್ಕೊಳ್ತಾ ಇದೆ. ಸೊ ಎಲ್ಲೂ ಏನು ಯಾರಿಗೂ ತೊಂದರೆ ಆಗಬಾರ್ದು ಅಂತ, ಒಮ್ಮೆ ಲಾಂಚ್ ಮಾಡಿದ್ರೆ ಈ ಎಲ್ಲಿ ಗೊಂದಲಗಳು ಮೂಡಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಭಾಳಷ್ಟು ಸೂಕ್ಷ್ಮವಾಗಿ ಈ ಸಾಫ್ಟ್ವೇರ್ನ ರೆಡಿ ಮಾಡ್ತಾ ಇದ್ದೀವಿ. ಭಾಳ ಬೇಗ ಇದನ್ನು ಲಾಂಚ್ ಮಾಡ್ತೀವಿ. ಶುರು ಸ್ಟಾರ್ಟಿಂಗ್ ಇದೆ ಎಲ್ಲ ಹೌದು, ಮಹಿಳೆಯರು ಬರೀ ಮನೆ ಕೆಲಸಕ್ಕಷ್ಟೇ ಸೀಮಿತ, ಮಕ್ಕಳನ್ನ ಹೆರೋದಕ್ಕಷ್ಟೇ ಸೀಮಿತ. ಬಿಡೀ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದಾಗಿನಿಂದ ಮಹಿಳೆಯರು ಇವತ್ತು ನೆಮ್ಮದಿಯಿಂದ ಜೀವನ ಮಾಡುವಂಥ ಒಂದು ಸರ್ಕಾರದ ಉದ್ದೇಶ ಇದೆ. ಸೊ ಅದನ್ನು ಕೊಡ್ತಾ ಇದ್ದಾರೆ. ನಮ್ಮ ಮಹಿಳೆಯರು ಕೂಡ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಪುನೀತರಾಗಲಿ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಕೇಂದ್ರ ಸರ್ಕಾರ ರಾಜಕಾರಣ ಮಾಡ್ತಾ ಇದೆ, ಇಟ್ಸ್ ಪ್ಯೂರ್ಲಿ ಪಾಲಿಟಿಕ್ಸ್, ಬೇರೆ ಏನೂ ಅಲ್ಲ. ಈಗ ಕೇಂದ್ರ ಸರ್ಕಾರದ ಏನು ಫುಡ್ ಇಂಡಿಯಾ ಕಾರ್ಪೊರೇಷನ್ ಇತ್ತು, ಅವರು ಮೊದಲು ಹೇಳಿದರು FCI ದವರು ಕೊಡ್ತೀವಿ ಅಂತ ಹೇಳಿ, ಈಗ ವಿಡ್ರಾ ಮಾಡ್ಕೊಂಡಿದ್ದಾರೆ. ಏನು ತೊಂದರೆ ಇಲ್ಲ, ರಾಜ್ಯದ ಜನರು ವಿಚಾರ ಮಾಡುವಂಥದ್ದು ಪ್ರಮೇನೇ ಇಲ್ಲ. ನಾವೇನು ಪ್ರಾಮಿಸಸ್ನ ಮಾಡಿದ್ದೀವಿ ನಾವು ಡೆಲಿವರಿ ಮಾಡ್ತೀವಿ. ಜಾರ್ಖಂಡ್ ಸರ್ಕಾರದ ಜೊತೆ ಮತ್ತು ನಮ್ಮ ಪಕ್ಕದ ತೆಲಂಗಾಣ ರಾಜ್ಯದ ಜೊತೆ, ಇನ್ಕ್ಲೂಡಿಂಗ್ ಪಂಜಾಬ್ ಅವ್ರ ಜೊತೆ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಫುಡ್ ಮಿನಿಸ್ಟ್ರು ಕೊಡ್ತಾರೆ. ನೋಡಿ, ನಾನು ನನ್ನ ಇಲಾಖೆಗೆ ಸಂಬಂಧಪಟ್ಟಂಥ ಗೃಹಲಕ್ಷ್ಮಿ ಬಗ್ಗೆ 1,000 ಕೇಳಿ ನಾನು ಉತ್ತರ ಕೊಡ್ತೀನಿ. ಮಾನ್ಯ ಆಹಾರ ಸಚಿವರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಮಗೆ ಕೊಡ್ತಾರೆ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಇವತ್ತು ಬೆಳಗಾವಿಗೆ ಬಂದಿದ್ದೀನಿ, ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತೀನಿ. ಥ್ಯಾಂಕ್ ಯು.